ಜನುಮವೆಂದರೆ ಕೃಷ್ಣ ಪಾಂಚಾಲಿ, ಕಳೆದು ಹೋದ ದುಃಖದ ದಿನಗಳನ್ನು ಹಗಲಿರಲು ನೆನೆದು ಏಕೆ ನಿನ್ನ ಮನಸ್ಥೈರ್ಯವನ್ನು ನಾಶ ಮಾಡಿಕೊಳ್ಳುತ್ತಿರುವೆ? ನಿನ್ನ ಬಹುದಿನದ ಚಿಂತೆ ದೂರಾಗುವ ಕಾಲ ಸನ್ನಿಧವಾಗುತ್ತಿರುವುದು. ಶಾಂತಳಾಗು ದ್ರೌಪದಿ, ಶಾಂತಳಾಗು. ಶಾಂತಿ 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 ಎಂಬ ಸಾಗರದ ಕಡಲೊಡೆದು ಪ್ರತಿಕಾರ ಎಂಬ ದ್ವೇಷದ ಜ್ವಾಲೆಯನ್ನೇ ಉಳುತ್ತಾ ನಿಂತಿರುವಾಗ ಇನ್ನೆಲ್ಲಿರುವುದು ಶಾಂತಿ, ಸಮಾಧಾನ? ಗಜ ಕುಲಸತಿ ಪಾಂಚಾಲಿಯಂ ಸಭೆಗಳ ತರಿಸಿ ವಸ್ತ್ರಾಪರಣಗೈದ ಕುಲಸತಿ ಪಾಂಚಾಲಿಯಂ ಸಭೆಗಳ ತರಿಸಿ ವಸ್ತ್ರಾಪರಣಗೈದ ಸಾಗಿ ಮಣಿಯ ಕೈ ತೋರಿ ತೊಡೆ ತಟ್ಟಿ ಕಳೆದ ಆದರನ್ನು ಲೋಕ ಭೀಕರವಾಗಿ ವಧಿಸುವೆನು ಘೋರ ಸಮರಾಂಗಣದಿ. ಪರಮ ಸಾಧ್ವಿ ಮಣಿಯ ಜಡೆಯನ್ನು ಜಗ್ಗಿಸಿ ಎಳೆದು ತಂದು ದೊಡ್ಡ ಮಾನವಸ್ತ್ರಗಳನ್ನು ಕಿತ್ತೆಸೆದು ನೆಮ್ಮದಿಯ ಕಡಲೊಡೆದ ಕರಾಳ ರಕ್ಕಸರ ಕಿನ್ನರಿಯ ನರಿದು ಕೆಂಗಣ್ಣ ಕೆದರಿ ನಿಂತಿರುವ ಈ ಕುರುಭೈರವಿಯ ರಕ್ತಾಭಿಷೇಕಕ್ಕೆ ಆ ದೂಡರ ಕಣ್ಣೀರ ಕೇಶಪಾನ ಮಾಡಿಸಿದಾಗಲೇ ಶಾಂತಿ, ಸಮಾಧಾನ. ಗಜ ಕುರುಕುಲ ಅಧಮರನು ವಧಿಸುವೆನು. ಕುರುಕುಲ ಅಧಮರನು ವಧಿಸುವೆನು. ಸಿರಿಯ ಮೇಲೆದು ದುರಹಂಕಾರ, ಸಿರಿಯ ಮೇಲೆದು ದುರಹಂಕಾರ ಕಳಿಸಬಲ್ಲ ಸತ್ತು ನಿಮ್ಮೆರದು. ಕುರುಕುಲ ಅಧಮರನು ವಧಿಸುವೆನು. ಅನುಜರೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡರ ಕುರ್ಮಿಗಳ ಅನುಜರೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡರ ಕುರ್ಮಿಗಳ ಒಕ್ಕಸವೆಲ್ಲವೂ ಭಕ್ಷಿಸಿ ನಮದ ನ್ಯಾಯದ ರಕ್ಕಸರ ಒಕ್ಕಸವೆಲ್ಲವೂ ಭಕ್ಷಿಸಿ ನಮದ ನ್ಯಾಯದ ರಕ್ಕಸರ ಲೆಕ್ಕಿಸದೆ ಸಕ್ಕರಗಿ ಮೊಕ್ಕಿಸದಿರುವಲ್ಲಿ ತಲೆಯೊಳಗೆ ಮೊಕ್ಕಿಸದಿರುವೆನೆದರೆಯೊಳಗೆ ಸಭೆಯೊಳ ಪತ್ನಿಯ ಗರ್ವರಿಗಳಿಗ ಸಭೆಯೊಳ ಪತ್ನಿಯ ಗರ್ವರಿಗ ಕುರುಕುಲ ಅಧಮರನು ವಧಿಸುವನು. ಸಿರಿಯಿಮ್ಮೆಳೆದು ದುರಹಂಕಾರ, ಸಿರಿಯಿಮ್ಮೆಳೆದು ದುರಹಂಕಾರ ಧಿಕ್ಕರಿಸಬಲು ಸತ್ಯ ನಿನ್ನ ವೈರಿ. ಕುರುಕುಲ ಅಧಮರನು, ಕುರುಕುಲ ಅಧಮರನು ಅಶೀಲಗನ ಶಸ್ತ್ರ ವಿಶಾರದರು ಗರುಡ ಗಂಧರ್ವ ಯಕ್ಷ ಕಿನ್ನರ ಕಿಂಪುರುಷನೋದಿಗಳಿಗೆ ದವದೆ ಕನಕದಾದಂಡ ಪ್ರವೀಣನು ಚಲದೋದಂಡ ನಾಯಕನು ಹರಿವೀರ ಭಯಂಕರನು ಪಾಂಡುಕುಮಾರರಾದ ನಾವು ಆ ಕಡಲು ನಮ್ಮ ಸತಿಯ ವಸ್ತ್ರಾಪರಣವನ್ನು ಮಾಡುತ್ತಿರುವಾಗ ಅಸಹಾಯಕರಂತೆ ತಲೆ ತಗ್ಗಿಸಿ ಕುಳಿತಿದ್ದವರೆಂದು ಈ ತ್ರಿಭುವನವೇ ಪರಿಹಾಸ್ಯ ಮಾಡದಿರುವುದೇ ಗಜ. ದ್ರೌಪದ ನಂದಿನಿ, ದ್ರೌಪದಿ, ನೀನು ದುಃಖಿಸಬೇಡ. ನಿನ್ನನ್ನು ಕೈ ತೋರಿ ತೊಡೆ ತಟ್ಟಿ
ನನ್ನ ವಕ್ಷಸ್ಥಳವನ್ನು ಬಗೆದು ಅವನ ಗುಂಡಿಗೆಯ ಬಿಸಿ ರಕ್ತವನ್ನು ಸೂತ ಕರ್ಣನ ರುಂಡದಲ್ಲಿ ತುಂಬಿ ಕುತಂತ್ರ ಶಕುನಿಯ ಕ್ರೋಧದ ಕಿಚ್ಚನ್ನು ಕಿತ್ತು ಶಾಕಿನಿ ಡಾಕಿನಿಯಲ್ಲಿ ಗುಣಪಡಿಸುವನು. ಅಷ್ಟಾವಧಿತು ಇನ್ನೆಲ್ಲಿರುವುದು ಶಾಂತಿ ಸಮಾಧಾನ. ಕೌರವರನ್ನು ಮರಣಗೊಳಿಸದೆ ನರಿಯಲ್ಲಿರಲು ಬಿಡುವನೆ. ಕೌರವರನ್ನು ಮರಣಗೊಳಿಸದೆ ದರೆಯಲ್ಲಿರಲು ಬಿಡುವನೆ. ಹಣದವರ ರಕ್ತಪಾನ ಮಾಡದಿರುವನೆ. ಕೌರವರನ್ನು ಮರಣಗೊಳಿಸದೆ ದರೆಯಲ್ಲಿರಲು ಬಿಡುವನೆ. ರಣದವರ ರಕ್ತಪಾನ ಮಾಡದಿರುವನೆ. ಪಟ್ಟಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಆದರೆ ಮೆಟ್ಟಿಕೊಳ್ಳುವೆ. ಪತ್ತಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಆದರೆ ಮೆಟ್ಟಿಕೊಳ್ಳುವೆ. ಗರ್ವದಿ ತೊಡೆದವನ ಕುಟ್ಟಿಕೊಳ್ಳುವೆ, ಕುಟ್ಟಿಕೊಳ್ಳುವೆ. ಗರ್ವದಿ ತೊಟ್ಟಿದವನ ಕುಟ್ಟಿಕೊಳ್ಳುವೆ, ಕುಟ್ಟಿಕೊಳ್ಳುವೆ. ತೋಳ ಕೌರವರನ್ನು ಮರಣಗೊಳಿಸದೆ ಕರೆಯಲ್ಲಿರಲು ಬಿಡುವೆನೆ. ಗಣದಲವರ ರಕ್ತಪಾನ ಮಾಡದಿರುವೆನೆ. ಗಣದಲವರ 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 ರಕ್ತಪಾನ ಮಾಡದಿರುವೆನೆ. ಸಹೋದರ ಭೀಮಸೇನ, ನಿನ್ನ ಹೃದಯಾಂತರದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ. ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸಿದನೆಂದು ಅರ್ಜುನನು ಸಮಾಚಾರವನ್ನು ತಂದಿರುವನು. ಇನ್ನೇನು ಪರಮಾತ್ಮನ ಆಗಮನವಾಗುವುದು. ಶ್ರೀಕೃಷ್ಣ ಪರಮಾತ್ಮನ ಬಂದ ನಂತರ ಮುಂದಿನ ವಿಚಾರವನ್ನು ಆಲೋಚಿಸೋಣ. ಶಾಂತನಾಗು ಸಹೋದರ, ಶಾಂತನಾಗು. ಏ ಕೃಷ್ಣ, ಇದು ನಿನ್ನ ಲೀಲೆ, ಇದು ನಿನ್ನ ಲೀಲೆ. ದೇವ ಇದು ನಿನ್ನ ಲೀಲೆ, ದೇವ ಭುವನೈಕ್ಯದಿ ಗೋಪಾಲ. ದೇವ ಇದು ನಿನ್ನ ಲೀಲೆ. ನಂದ ಕುಮಾರ ನವನಿತ ಚೋರ, ನಂದ ಕುಮಾರ ನವನಿತ ಚೋರ. ವಂದಿಪೆ ಸುರ ನರ ಜಯ ಮುರಳೀಧರ. ವಂದಿಪೆ ಸುರ ನರ ಜಯ ಮುರಳೀಧರ. ರಾಧಾರಮಣ ವಿಮಲ ಭರಣ, ರಾಧಾರಮಣ ವಿಮಲ ಭರಣ. ಅಮರ ಜನಾರ್ದನ ಶ್ರೀ ಗೋಪಾಲ. ದೇವ ಇದು ನಿನ್ನ ಲೀಲೆ, ದೇವ ಭುವನೈಕ್ಯ ಶ್ರೀ ಗೋಪಾಲ. ದೇವ ಇದು ನಿನ್ನ ಲೀಲೆ, ಇದು ನಿನ್ನ ಲೀಲೆ, ಇದು ನಿನ್ನ ಲೀಲೆ, ಇದು ನಿನ್ನ ಲೀಲೆ. ಪರಮಾತ್ಮ ಧರ್ಮನಂದನ, ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನಮ್ಮ ಮೊರೆಯನ್ನಾಲಿಸಿ ಬಂದೆಯ ದೇವ. ನೀವು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿ ಅಪಾರವಾದದ್ದು, ಅನನ್ಯವಾದದ್ದು ಪರಮಾತ್ಮ. ಧರ್ಮನಂದನ, ನಿನ್ನ ಹೊಗಳಿಕೆ ಹಾಗಿರಲಿ. ನನ್ನ ಕರ್ತವ್ಯ ಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದಿರಲಿ, ನಿಮಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುವೆ? ಪರಮಾತ್ಮ, ಅಸ್ಥಿರವಾದ ರಾಜ್ಯದಾಸೆಗಾಗಿ ಅಪಾರ ಪ್ರಜಾಕೋಟಿಯನ್ನು, ಬಂಧು ಬಾಂಧವರನ್ನು ಯುದ್ಧ ಎಂಬ ಹೆಮ್ಮಾರಿಯ ಬಾಯಿಗೆ ತುತ್ತಾಗಿಸಿ
ಕಲುಷಿತೆಯಾದ ಭರತಾಂಬೆಯ ಶಿರದಲ್ಲಿ ಎಪ್ಪುಗಟ್ಟಿದ ರಕ್ತದ ಕಣವನ್ನು ಅದ್ಯಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ? ಹೇಳು ಕೃಷ್ಣ, ಹೇಳು. ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಸಮರವನಲ್ಲೆನಯ ಸಮರವನಲ್ಲೆನಯ ಜಲದ ಬಬುಳಿಯಂತೆ ಸಿರಿಭೋಗ ನಶ್ವರ. ಪರಮಾತ್ಮ, ಜಲದ ಬಬುಳಿಯಂತೆ ಸಿರಿಭೋಗ ನಶ್ವರ. ಹಿಮದನ್ವಯ ಅಶಾಶ್ವತ ನರ ಜನ್ಮ. ಹಿಮದನ್ವಯ ಅಶಾಶ್ವತ ನರ ಜನ್ಮ. ಹಿಮದನ್ವಯ ಅಶಾಶ್ವತ ನರ ಜನ್ಮ. ಸಮರವನಲ್ಲೆನಯ. ದರೆಯ ದುರಾಸೆಗೆ ಕಾಳಗ ಬಯಸಿ ನರ ಹತ್ಯೆಗೆ ನಾ ಗುರಿಯಾಗುವುದೇ. ಕುರು ಬಾಂಧವರ ಶವಗಳ ಕಾಮುದೇ. ದರೆಯ ದುರಾಸೆಗೆ ಕಾಳಗ ಬಯಸಿ ನರ ಹತ್ಯೆಗೆ ನಾ ಗುರಿಯಾಗುವುದೇ. ಕುರು ಬಾಂಧವರ ಶವಗಳ ಕಾಮುದೇ. ಹೆಣ್ಣು ಒಂದು ಮಣ್ಣಿಗೋಸ್ಕರ. ಹೆಣ್ಣು ಒಂದು ಮಣ್ಣಿಗೋಸ್ಕರ ಹಿಂದೆ ಅನೇಕರು ಒಡೆದಾಡಿ ಮಾಡಿದರು. ಹಿಂದೆ ಅನೇಕರು ಒಡೆದಾಡಿ ಮಾಡಿದರು. ಭರತ ಭೂಮಿಯನ್ನು ಯಾರಾಳಿದರು ಸರಿ. ಭರತ ಭೂಮಿಯನ್ನು ಯಾರಾಳಿದರು ಸರಿ. ಸಮರವನೊಲ್ಲೆನಯ ಕಮಲಾಚ ಜಲದ ಬಬುಳಿಯಂತೆ ಸಿರಿಭೋಗ ನಶ್ವರ. ಪರಮಾತ್ಮ, ಧರ್ಮನಂದನ, ಜಲದ ಬಬುಳಿಯಂತೆ ಸಿರಿಭೋಗ ನಶ್ವರ. ಹಿಮದನ್ವಯ ಅಶಾಶ್ವತ ನರ ಜನ್ಮ. ಹಿಮದನ್ವಯ ಅಶಾಶ್ವತ ನರ ಜನ್ಮ. ಹಿಮದನ್ವಯ ಅಶಾಶ್ವತ ನರ ಜನ್ಮ. ಸಮರವನಲ್ಲೆನಯ ಸಮರವನಲ್ಲೆನಯ ಯದುಪತಿ. ಪರಮಾತ್ಮ, ಧರ್ಮನಂದನ, ನನ್ನಿಂದ ತೃಣ ಮಾತ್ರ ಜೀವಿಗೂ ನೋವಾಗುವುದನ್ನು ನಾನು ಸಹಿಸಲಾರೆ. ಹೇಗಾದರೂ ಮಾಡಿ ದುರ್ಯೋಧನನ ಸಭೆಗೆ ಹೋಗಿ ನೀವು ಸಂಧಿಗೆ ಸಮ್ಮತಿಸುವಂತೆ ಮಾಡುವ ಮುಕುಂದ. ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧೆ ಇದು. ಧರ್ಮನಂದನ, ಪರಮಾತ್ಮ, ನಿನ್ನ ಮನದ ಅಭಿಪ್ರಾಯವೇನು? ಧರ್ಮ ಸಮ್ಮತವಾದರು ಇದಕ್ಕೆ ಈ ನಿನ್ನ ಸಹೋದರರ ಅಭಿಮತ? ನಮ್ಮಗಳ ಅಭಿಮತಕ್ಕೆ ಅಗ್ರಜನೆಂಬ ದೊಡ್ಡ ಧರ್ಮದ ಪಟ್ಟು ಬೃಹದಾಕಾರದ ಭದ್ರಕೋಟೆಯಂತೆ ನಮ್ಮನ್ನು ಬಳಸಿ ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಭ್ರಾತೃ ಎಂಬ ಪಾಶ ನಮ್ಮನ್ನು ಮಂಬರಲು ಬಿಡುತ್ತಿಲ್ಲ. ಚಚೆ, ಸುಡಬೇಕು ನಮ್ಮ ಹೇಡಿ ಜನ್ಮವನ್ನು. ಭೀಮಸೇನ, ನೀನು ಕೂಡ ಸಂಧಿಗೆ ಸಮ್ಮತಿಸಿದಂತೆಯೇ? ಅರ್ಜುನ, ನಿನ್ನ ಅಭಿಮತ? ವಾಸುದೇವ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮ ಲೇಖ ಸಜೀವವಾಗಿ ಕೊಲ್ಲುವೆ. ಆದಿಯಿಂದಲೂ ಅಪಮಾನ, ಅಪಜಯ, ಅರಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದವು. ಅವುಗಳನ್ನು ಆದಷ್ಟು ಬೇಗ ತೊಲಗಿಸಿ ಮುಂಬರಲು ಪ್ರಯತ್ನ ಪಟ್ಟರೆ ಅಗ್ರಜನೆಂಬ ಮಮಕಾರದ ಪೆಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಛೇ, ಧಿಕ್ಕಾರವಿರಲಿ ನಮ್ಮ ಏಡಿ ಜನ್ಮಕ್ಕೆ. ಅರ್ಜುನ,
ನೀನು ಕೂಡ ಸಂಧಿಗೆ ಸಮ್ಮತಿಸಿದಂತೆ ಇನ್ನು ಪರಾಕ್ರಮಿಗಳಾದ ಭೀಮಾರ್ಜುನರು ಸಂಧಿಗೆ ಸಮ್ಮತಿಸಿದಾಗ ಇನ್ನು ನಕುಲ ಸಹದೇವರು ಅಗ್ರಜನ ಮಾತಿಗೆ ತಲೆಬಾಗುವರು. ನೃಪದ ನರೇಂದ್ರ ನಂದಿನಿ ಏಕಮ್ಮ ಕಿನ್ನಳಾಗಿ ನಿಂತೆ ನಿನ್ನ ಪತಿಗಳ ಅಭಿಪ್ರಾಯವು ನಿನಗೂ ಧರ್ಮ ಸಮ್ಮತ ತಾನೆ? ಅಣ್ಣ, ಪತ್ನಿಗಾದ ಅಪಮಾನದ ಕಡೆಗೆ ಸ್ವಲ್ಪವೂ ಗಮನ ಕೊಡದ ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮ ಸಮ್ಮತವೆಂತಲೂ ನ್ಯಾಯ ಸಮ್ಮತವೆಂತಲೂ ಹೇಗೆ ನಿರ್ಧರಿಸುವುದು? ಅಣ್ಣ, ಜನಾರ್ದನ ತಂಗಿ,
ವಜ್ರ ವೈಡೂರಿಗಳ ಪರಿಪಂಥದಲ್ಲಿ ಪಣವಾಗಿರಿಸಿ ಸೋತ ಧರ್ಮಪ್ರಭು ಇವರು ನನ್ನ ಪತಿಯೇ? ಚೇಚೆ, ಇನ್ನು ಬಂಡಿ ಬಂಡಿ ಕೂಳಲ್ಲೇ ತಿನ್ನುತ್ತಿದ್ದ ಭಂಡ ಬಕ್ಕನನ್ನು ಕೊಂದ ಮಹಾನ್ ಧೋರ್ಧಾಂಡ ಭೀಮಸೇನ. ಪಾಂಚಾಲಿ, ನಿನಗೇಕೆ ಈ ಗದಾದಂಡ? ಅದನ್ನು ಬಿಸಿಟು ಕೈಗೆ ಸೌಟನ್ನು ಹಿಡಿದುಕೋ. ಪಾಂಚಾಲಿ. ಇನ್ನು ಪರಶುವನಿಂದಲೇ ಪಾಶುಪತಾಸ್ತ್ರವನ್ನು ಪಡೆದು ಅರ್ಜುನ, ಫಲ್ಗುಣ, ಪಾರ್ಥ, ಕಿರೀಟಿ, ಗಾಂಧೀವಿ, ಶ್ವೇತವಾಹನ, ಭೀಭತ್ಸು, ಧನಂಜಯ, ಸವ್ಯಸಾಚಿ, ಅಬ್ಬಬ್ಬ ದಶನಾಮಧೇಯ ಪರಮವೀರ, ನಿನಗೆ ಈ ಗಾಂಧೀವ ಬೇರಿಕೆ. ಅದನ್ನು ಮೂಲೆಯಲ್ಲಿರಿಸಿ ಕೈಗೆ ಬಳೆಗಳನ್ನು ತೊಟ್ಟುಕೋ. ಅಣ್ಣ, ಇವರಾರು ನನ್ನ ಪತಿಗಳಲ್ಲ, ನನ್ನ ಭಾಗದ ಮೃತ್ಯು ಸ್ವರೂಪರು. ನನ್ನ ಪಂಥವನ್ನು ಈಡೇರಿಸಿಕೊಳ್ಳಬೇಕಾದರೆ ನಾನೇ ರಣದುರ್ಗೆಯಾಗಿ ಸಮರಾಂಗಣಕ್ಕೆ ನುಗ್ಗಿ ಅಂದು ನೆರೆದ ಸಭಿಕರ ನಡುವೆ ನನ್ನ ಜಡೆಗೆ ಕೈ ಚಾಚಿದವನ ಒಳನನ್ನು ಸೀರಿ ಅವನ ಬಿಸಿ ನೇತರನಿಂದ ನನ್ನ ಪಂಥವನ್ನು ಪೂರೈಸಿಕೊಳ್ಳುವೆನು. ಇಲ್ಲವಾದರೆ ಅಗ್ನಿಸುತೆಯಾದ ನಾನು ಚಿತೆಯನ್ನೇರಿ ಪ್ರಾಣ ತ್ಯಾಗ ಮಾಡಿಕೊಳ್ಳೆ. ಹೀಗೆ ಚೆನ್ನಾಯಿತು. ಸಹಜರ ಐವರ ಅಭಿಪ್ರಾಯವೇ ಒಂದು, ಈಕೆಯ ಅಭಿಪ್ರಾಯವೇ ಒಂದು ಅಲ್ಲ ಭೀಮಸೇನ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯ ಹೀಗಾಯ್ತಲ್ಲ ಎಂದು ಹೇಳಿದೆನಷ್ಟೇ. ಅವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ? ಏಕೆ ನೀನು ಕೇಳಲಿಲ್ಲವೇ? ಕೇಳಿದೆ, ಬಹಳ ಚೆನ್ನಾಗಿ ಕೇಳಿದೆ. ಕೇಳಿ ಅದರಿಂದಾಗುವ ಪ್ರಯೋಜನವಾದರೆ ಏನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ಒಂದೂ ತಿಳಿದೆಯಾ? ಒಟ್ಟಿನಲ್ಲಿ ಸತಿಯ ಅರ್ಥನಾದವನ್ನು ಆಲಿಸುವುದು ಪತಿಯಾದ ನಿನ್ನ ಕರ್ತವ್ಯವಲ್ಲವೇ? ಏಕೆ ಹೆಣ್ಣುಳಿದ ನಾಲ್ವರು ಇವಳ ಸತಿಗಳಲ್ಲವೇನು? ಅದನ್ನು ಅವರೇ ಬಗೆಹರಿಸಿಕೊಳ್ಳಲಿ. ಅದಕ್ಕೂ ಈ ಪ್ರಚಂಡ ಭೀಮನಿಗೂ ಯಾವುದೇ ವಿಧವಾದ ಸಂಬಂಧವಿಲ್ಲ. ಅಪ್ಪ, ಸಂಬಂಧವಿಲ್ಲದೆಯೇ ಅಂದು ಕುರುಸಭೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗ ಎಂಬಿಸಿ ರಕ್ತದಿಂ ಹೊಡೆದಿ ಪಾಂಚಾಲಿಯ ಬಿಡಿ ಮುಡಿಯ ಕಟ್ಟುವ ನೆನೆತಂ ಘನಗದ ದಂಡದಿಂದ ದುರ್ಯೋಧನ ತೊಡೆಯಂ ಪುಡಿಗೊಟ್ಟುವೆ ನುಡಿದೆಯೋ ಗಂಡುಗಳ ನೀನಂದು ಧಾಂಬಗಳ ನುಡಿದು ಭಾವ ಮರೆತೆಯೋ ಮರೆತೆ ನಿದ್ರೆಯಳಿಸೆಯೋ ಹಿಡಂಬ ಮನೋಹರ ಅಡಗಲಿ ನಿನ್ನ ಕುಹಕ ಕಂಟಕದ ಕರುಳಿರುವ ಬಿರುನುಡಿ, ಕಣ್ಣೀರ ಕರೆಯಲಿರುವಲ್ಲವೇ ಈ ನಿನ್ನ ಕಂಬನಿಯ ಬದಲಾಗಿ ಹಾಗೆ ಹೆಂಡಿರ ಕಣ್ಣಲ್ಲಿ ಶತಸಹಸ್ರಾರು ಬಿಡಿಗಳ ಕಂಬನಿಗಳನ್ನು ತರಿಸುವೆ. ಕಾಲನೇ ಕೌರವನಿಗೆ ಬೆಂಬಲವಾಗಿ ನಿಲ್ಲಲಿ. ಕಾಲಕ್ಕೆ ಕುರು ಸಮುದ್ರವೋ ದುರ್ಯೋಧನ ದುಶ್ಶೋಧನೆಂಬ ದುಷ್ಟ ಕೀಟಗಳ ಹಾಗೆ ದುಶ್ಶೋಧನನ ಒಡಲ ಓಡಿಗೊಟ್ಟುವ ಪಾದಕ್ಕೆ ದುರ್ಯೋಧನನ ತೊಡೆಯ ದ್ರುಪದ ಸುದೆ ಒಡೆದಿರು ನೀವ್ಯತೆಯ ಕಟ್ಟಿಸುವೆ ನೀ ನಿನ್ನ ಬಿರುಮಡಿಯ ನರಕ ಮರ್ದನ. ನನ್ನ ಕೊನೆಯ ಅಭಿಪ್ರಾಯವನ್ನ ಬಲಿಸು. ಕುಲ ಹೇಳಿಗಳನ್ನು ಬಲಿಸು ಕುಲ ಹೇಳಿಗಳನ್ನು ಪಾಂಡವರ ತುರುವರು ಮುಟ್ಟಿದ ಚಂಡ ಕೌರವರ ಕೊಂಡಿಗೆ ಸೇಳೆ
ಗಿರನೆ ತಿರುಗಿಸಿ ಅಪ್ಪಳಿಸುವೆ. ಬಲಶೂನ್ಯತೆ ಕುಲ ಹೇಗಳನ್ನು ಹಣದಾಟಿಸಿಕೊಳ್ಳುವೆ. ದುಷ್ಟದಾಯೋಧಿ ಕೌರವರ ಕಣ್ಣೆಲುಬುಗಳನ್ನು ತುಂಡರಿಸಿ ರಣಚಂಡಿಗೆ ಔತಣವನ್ನು ಮಾಡದೊಡನು. ಪರಮಾತ್ಮ ದಯಮಾಡಿ ಈ ಸಂಧಿಯನ್ನು ನ್ಯಾಯಪಡಿಸಿಬಿಡು. ಭೀಮಸೇನ ಹೌದು ಜನಾರ್ದನ, ವಿಷಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದರೆ ಅದರ ವಿಷವು ಅಮೃತವಾದೀತೆ. ಮರೆತಿರೇಕೆ? ಹಿಂದೆ ನಮಗೆ ನಾನಾ ವಿಧವಾದ ಕಷ್ಟ ಕ್ಲೇಶಗಳುಂಟು ಮಾಡಿದ ಆ ಪಾಷಾಂಡರೊಡನೆ ಸಂಧಿಯೇ. ಪಾಲಾಕ್ಷರಂ ಮೆಚ್ಚಿಸಿ ಪಡೆದಲೇ ಪಾಶುಪತಾಸ್ತ್ರಂ. ಪಾಲಾಕ್ಷರಂ ಮೆಚ್ಚಿಸಿ ಪಡೆದಲೇ ಪಾಶುಪತಾಸ್ತ್ರಂ. ವಿಧ ವಿಧಸ್ತ್ರ ಪ್ರಯೋಗದಿ ಗಳಿಸಿದನ ವಿಜಯನೆಂಬ ಬೆಸರಂ. ಹರಿಗಳ ಹತಗೈಯಲ್ ಅಮಿತೋತ್ಸಾಹದಿಂದಿಹ. ಹರಿಗಳ ಹತಗೈಯಲ್ ಅಮಿತೋತ್ಸಾಹದಿಂದಿಹ. ಅನುಜರಗಿ ಪರಿನೊಯ್ಪುದು ತರವೆ ಧರ್ಮ ಜಗೆ. ಕೃಷ್ಣ ಕೃಷ್ಣ. ವಾಸುದೇವ, ಇದರಿಂದ ಘೋರ ಪರಂಪರೆಗಳು ಸಂಭವಿಸಿರೂ ಸರಿಯೇ, ಸೃಷ್ಟಿಯೇ ಮುಡಿವಿನಲ್ಲಿ ಕೊಚ್ಚಿ ಹೋದರೂ ಸರಿಯೇ, ನಾವಿದಾವುದನ್ನು ಲೆಕ್ಕಿಸುವೆವು. ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆಚಂದ್ರಾರ್ಕವಾಗಿ ಉಳಿಯಬೇಕಾದರೆ ನಾವೀ ಸಂಧಿಯನ್ನು ನಿರಾಕರಿಸಬೇಕು. ಯುದ್ಧವು ನಡೆದೇ ತೀರಬೇಕು. ಅರ್ಜುನ ಧರ್ಮನಂದನ, ನಿನ್ನ ಸಹೋದರರು ಭಾತೃವೆಂಬ ಮಮಕಾರದಲ್ಲಿ ಬಹಿರಂಗದಲ್ಲಿ ನಿನ್ನ ಮಾತಿಗೆ ತಲೆಬಾಗಿದರು. ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆ ಧಗಧಗನೆ ಉರಿಯಲಾರಂಭಿಸಿರುವುದು. ಅದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ಈ ರೀತಿ ತವಕ ಪಡುತ್ತಿರುವರು. ಇಂತಹ ಸಮಯದಲ್ಲಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುವೆ? ಪರಮಾತ್ಮ, ಕಾಳಗೈವುದು ಅಸಮತವೇ ನಗೆ. ಪರಮಾತ್ಮ, ಕಾಳಗೈವುದು ಅಸಮತವೇ ನಗೆ. ಚಾಲಿಸಬೇಡೆನ್ನ ಬೇಡುವೆ ದೇವ. ಪರಮಾತ್ಮ, ಚಾಲಿಸಬೇಡೆನ್ನ ಬೇಡುವೆ ದೇವ. ಶಾಂತಿಯಿಂದಲೇ ರಾಜವ ಪಡೆವ. ಪರಮಾತ್ಮ, ಧರ್ಮನಂದನ, ಶಾಂತಿಯಿಂದಲೇ ರಾಜವ ಪಡೆವ. ಅಂದವ ಮಾಡಿಂದು ಬೇಡುವೆ ದೇವ. ಪರಮಾತ್ಮ, ಧರ್ಮನಂದನ, ಅಂದವ ಮಾಡಿಂದು ಬೇಡುವೆ ದೇವ. ಸಮರದಿಂದ ಜಗುವ ಪಾಪದ ಫಲವೇಕೆ. ಪರಮಾತ್ಮ, ಧರ್ಮನಂದನ, ಸಮರದಿಂದ ದಗುವ ಪಾಪದ ಫಲವೇಕೆ. ಕದನವು ಬೇಡನಗೆ ಓ ದೇವ, ಕದನವು ಬೇಡನಗೆ. ಪರಮಾತ್ಮ, ಧರ್ಮನಂದನ, ನನ್ನ ಬುದ್ಧಿಗೆ ಮಂಕು ಕವಿದಿದೆ. ನನ್ನ ಸಮಸ್ತ ವಿಚಾರವನ್ನು ಅರಿತ ಪ್ರಭು ನೀವು. ಮುಂದೆ ನಿನ್ನ ಚಿತ್ತವಿದ್ದಂತೆ ಮಾಡು ಮುಕುಂದ. ಧರ್ಮನಂದನ, ಪರಮಾತ್ಮ, ನಿನ್ನ ಮನದ ನೆಮ್ಮದಿಗಾದರೂ ಸಂಧಿ ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆ ಆರಲೇಬೇಕು. ತಂಗಿ ರುಬದ ನರೇಂದ್ರ ನಂದಿನಿ ಕಣ್ಣೀರಿನ ಕಾಲುವೆ ಬತ್ತಿ ಹೋಗಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಕುರುಸಭೆ. ನಿನ್ನ ಚಿತ್ತ ಇದ್ದಂತೆ ಮಾಡು ಮುಕುಂದ. ತಂಗಿ, ಧರ್ಮರಾಜನ ಮಾತನ್ನು ಅನುಸರಿಸಿ ಸಂಧಿ ಮಾಡಿಕೊಂಡು ಬರಲು ಹೊರಟಿರುವೆಯ? ಏನೇ ಆದರೂ
ಈ ನನ್ನ ಬಿಚ್ಚದ ಮುಡಿಯನ್ನು ಕಟ್ಟಿಸುವ ಭಾರವು ನಿನ್ನದೇ ಅಣ್ಣ. ಚಿಂತೆ ಪಡೆದಿರೋನಿ, ಚಿಂತೆ ಪಡೆದಿರೋನಿ, ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ. ಚಿಂತೆ ಪಡೆದಿರೋನಿ, ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು. ಬೆಂಗೆ ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು, ಮರೆವನೆ ನಿಮ್ಮಯ ಮೊರವೈರಿ. ಬೆಂಗೆ ಮರೆವನೆ ನಿಮ್ಮಯ ಮೊರವೈರಿ. ನೇನ ಸೊನಗೋತೀರೆ ಎನ್ನ ಮನಕ್ಕೆ ಶಾಂತಿ. ಬೆಂಗೆ ನೇನ ಸೊನಗೋತೀರೆ ಎನ್ನ ಮನಕ್ಕೆ ಶಾಂತಿ. ನಿಮ್ಮ ಏಳಿಗೆಗಾಗಿಯೇ ಮರತಿಗೆ ವಿಶ್ರಾಂತಿ. ಬೆಂಗೆ ನಿಮ್ಮ ಏಳಿಗೆಗಾಗಿಯೇ ಮರತಿಗೆ ವಿಶ್ರಾಂತಿ. ವಿಜಯ ನಿಮಗಿಂದು ಒದಗಿ ಬಂದಿರುವುದು, ಚಿಂತೆ ಪಡೆದೆ ನಿಶ್ಚಿಂತಿರು. ಚಿಂತೆ ಪಡೆದಿರೋ ನೀ ಸದೆಯೇ ನಿನ್ನಯ ಮನದಿ. ಚಿಂತೆ ಪಡೆದಿರೋ ನೀ. ತಂಗಿ ಮದಿಸಿದ ಕೌರವನ ಮೂಲವ ಸಂಹರಿಸಿ, ಪಾಂಡವ ಕೀರ್ತಿಯ ಮುಗಿಲಲ್ಲಿ ಮೆರೆಸಿ. ತಂಗಿ ಮದಿಸಿದ ಕೌರವನ ಮೂಲವ ಸಂಹರಿಸಿ, ಪಾಂಡವ ಕೀರ್ತಿಯ ಮುಗಿಲಲ್ಲಿ ಮೆರೆಸಿ. ನಿಮ್ಮಯ ಮನದ ಬೇಗೆಯನ್ನು ನಂದಿಸಿ. ತಂಗಿ ನಿಮ್ಮಯ ಮನದ ಬೇಗೆಯನ್ನು ನಂದಿಸಿ, ಸತ್ಫಲಾಂಚನನ ಧರ್ಮ ಮುರಿವೆ ಕಪಿಧ್ವಜವ ದಿಗ್ಗಜಯ ಮೆರೆಸುವೆ. ತಂಗಿ ಸರ್ಪಲಾಂಚನನ ದರ್ಪ ಮುರಿವೆ ಕಪಿಧ್ವಜವ ದಿಗ್ಗಜಯ ಮೆರೆಸುವೆ. ಚಿಂತೆ ಪಡೆದಿರೋ ನೀ ಶಾಂತಿಯ ತಾಳೆ ಸದೆಯ ನಿನ್ನಯ ಮನದಿ. ಚಿಂತೆ ಪಡೆದಿರೋ ನೀ, ಚಿಂತೆ ಪಡೆದಿರೋ ನೀ, ಚಿಂತೆ ಪಡೆದಿರೋ ನೀ. ಸೋದರಿ ಅಗ್ನಿಸುತೆ, ನೀನು ಚಿಂತಿಸಬೇಡ. ನಾನು ದುರ್ಯೋಧನ ಆಸ್ಥಾನಕ್ಕೆ ಹೋಗಿ ಸರ್ವ ಪ್ರಕಾರದಿಂದಲೂ ಆತನ ಕೋಪವನ್ನು ಕೆರಳಿಸಿ ಯುದ್ಧವೇ ಸಿದ್ಧಪಡಿಸಿಕೊಂಡು ಬರುವೆನು. ನೀನು ನಿನ್ನ ಪತಿಗಳಾದ ಭೀಮಾರ್ಜುನರನ್ನು ತಿದ್ದಿಕೊಳ್ಳುವ ಭಾರ ನಿನ್ನದು. ಹಾಗೆ ಆಗಲಿ ಅಣ್ಣ. ನಾನಿನ್ನು ಬರಲೆ. ಶಕುನಿಯ ಶ್ವಾಸನೆಯನ್ನೇ ಅವಹೇಳನ ಮಾಡುತ್ತಿರುವ ಮಗನುಗಳೇ ಸತ್ತು. ಈ ಬಗೆಯ ಕುಹಕ ಕಂಠದ ಕರ್ಕಶಕ್ಕೆ ಏನಿ ಬೆಳೆಯೋಗಿದಳೆಯಲ್ಲಿ ಎತ್ತುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ. ಕಂಡ ವರದ ಕಂಡಕ್ಕೆ ಕುಹಕ ಕೂಟದ ಕುಕ್ಷಿಕತೆ ಪ್ರವೀಣ ಮಾಧುರ್ಯವ ಮೋಡಿಪುಣ ಈ ಸೌಬಲರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಭ. ದುರ್ಯೋಧನ ದುರ್ನೀತ ದುರ್ಜಾತ ದುರುಳ ದುರ್ಯೋಧನನೇ ಕೇಳು.
ಅಂದು ನಿರಪರಾಧಿಗಳು ಕಾಂತಾರ ವಂಶೋದ್ಧಾರಕರಾದ ನನ್ನ 99 ಮಂದಿ ಸೋದರರನ್ನು ನನ್ನನ್ನು ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಹಿಂದೆಯನ್ನು ಸ್ಮರಿಸಿಕೊಂಡರೆ ನನ್ನ ಗುಂಡಿಗೆಯು ನಡೆಯುತ್ತಿರುವುದು, ನನ್ನ ಕೈಕಾಲುಗಳೇ ಕಂಪಿಸುತ್ತಿರುವುದು, ನನ್ನ ರಕ್ತವೇ ಕುದಿಯುತ್ತಿರುವುದು. ದುರ್ಯೋಧನ, ಅಂದು ನನ್ನ ಹತಭಾಗ್ಯ ಸಹೋದರರಿಗೆ ದಿನಕ್ಕೊಂದಿಡಿ ಅನ್ನ, ಒಂದೇ ಒಂದು ಒಳ್ಳೆ ನೀರನ್ನು ಕೊಡುತ್ತಿದ್ದೆ. ಅದೆಲ್ಲವನ್ನು ನನಗಿತ್ತು. ಆ ನನ್ನ ಹತಭಾಗ್ಯ ಸಹೋದರರು ಒಬ್ಬೊಬ್ಬರಾಗಿ ಎದುರಾದರು. ಆ ದಾರುಣ ದೃಶ್ಯವು ನನ್ನ ಶ್ರುತಿ ಪಟಲದಿಂದ ಉಳಿದು ನಿರಂತರ ವಡಭಾಗ್ನಿ ಜ್ವಾಲೆಯಲ್ಲಿ ನಂದು ಬೆಂದು ತುಂದೀಪುಷವಾಗಿರುವ ನನ್ನೀ ದೇಹವನ್ನು ಅಣು ಅಣುವಾಗಿ ತುಂಡರಿಸಿದರು. ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಮಾತೇ ಹೊರತಾಗಿಯೂ ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನನ್ನು ಅರಿಸಲು ಅಸಾಧ್ಯ. ಅಂದು ನೀನು ನಮಗೆ ಮಾಡಿದ ಮೋಸವು ಇಂದಿಗೂ ನನ್ನ ಹೃದಯದಲ್ಲಿ ದೇಶಾಗ್ನಿ ಜ್ವಾಲೆಯು ದಗದಗನೆ ಒತ್ತಿ ಉರಿಯುತ್ತಿರುವುದು. ದುರ್ಯೋಧನ, ದಗದಗನೆ ಒತ್ತಿ ಉರಿಯುತ್ತಿರುವುದು. ತಗದಗನೆಚ್ಚಿದ ದೇಶದ ಜಾಲೆ ಜಯಿಸುತ್ತಿರುವುದು ಲೋಕ ಕರಾಳೆ. ತಗದಗನೆಚ್ಚಿದ ದೇಶದ ಜಾಲೆ ಜಯಿಸುತ್ತಿರುವುದು ಲೋಕ ಕರಾಳೆ. ಅರುಳಿದ ಎಲ್ಲೆಲ್ಲೂ ಉಳಿಯುವುದೆಂದು ಕುರುವಂತ, ಅರುಳಿದ ಎಲ್ಲೆಲ್ಲೂ ಉಳಿಯುವುದೆಂದು ಕುರುವಂತ. ತಗದಗ ತಗದಗ ತಗದಗನೆಚ್ಚಿದ ದೇಶದ ಜಾಲೆ ಜಯಿಸುತ್ತಿರುವುದು ಲೋಕ ಕರಾಳೆ. ಸೋಲಿಸಿ ತಂದನು ಪರಪತಿ ನಮ್ಮನ್ನು ಹಸ್ತಿನಾವತಿಯಲ್ಲಿ ಸೆರೆಯಲು ಇಟ್ಟನು. ಸೋಲಿಸಿ ತಂದನು ಪರಪತಿ ನಮ್ಮನ್ನು ಹಸ್ತಿನಾವತಿಯಲ್ಲಿ ಸೆರೆಯಲು ಇಟ್ಟು ಅಣ್ಣದ ಮಂದಿರ ನೋಡುವನು ನಾವು ನಮಗೊದಗಿಯದು ಸೆರೆಮನೆ ತಾವು. ಅಣ್ಣದ ಮಂದಿರ ನೋಡುವನು ನಾವು ನಮಗೊದಗಿಯದು ಸೆರೆಮನೆ ತಾವು. ತಗದಗ ತಗದಗ ತಗದಗನೆಚ್ಚಿದ ದೇಶದ ಜಾಲೆ ಜಯಿಸುತ್ತಿರುವುದು ಲೋಕ ಕರಾಳೆ. ಗೌರವಲೊಬ್ಬ ಉಳಿದಿಯ ನೀಗೋ ತೀರಿಸಲ ನಗರ ಸಾಲವ ಬೇಗ. ಗೌರವಲೊಬ್ಬ ಉಳಿದಿಯ ನೀಗೋ ತೀರಿಸಲ ನಗರ ಸಾಲವ ಬೇಗ. ಎಂಬರವಾಯಿತು ಎಣ್ಣೆಯ ಸೇಡು, ಎಂಬರವಾಯಿತು ಎಣ್ಣೆಯ ಸೇಡು, ಮಸೋಣವೆನಪುದು ಕೌರವ ನಾಡು. ಎಂಬರವಾಯಿತು ಎಣ್ಣೆಯ ಸೇಡು, ಮಸೋಣವೆನಪುದು ಕೌರವ ನಾಡು. ತಗದಗ ತಗದಗ ತಗದಗನೆಚ್ಚಿದ ದೇಶದ ಜಾಲೆ ಜಯಿಸುತ್ತಿರುವುದು ಲೋಕ ಕರಾಳೆ. ತಗದಗ ತಗದಗ. ದುರ್ಯೋಧನ, ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆರೆಯುತ್ತಿರುವ ದುರುಳ ದುರ್ಯೋಧನೇ, ಕೇಳು.
ನಾನು ಸಹ ನಿನ್ನಂತೆ 99 ಮಂದಿ ಸಹೋದರರನ್ನೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತ ರಾಜರುಗಳಿಂದ ಕಪ್ಪ ಕಾಣಿಕೆಗಳನ್ನು ಒಪ್ಪಿಸಿಕೊಳ್ಳುತ್ತ ರಾಜಸಿಂಹಾಸನವನ್ನೇ ರಾಜಾದಿರಾಜ ರಾಧಮಾರ್ಥಾಂಡ ಗಾಂಧಾರಪುರಾಧೀಶ್ವರ ಶಕುನಿ ಸಾರ್ವಭೌಮರಿಗೆ ಬಹುಪರಾಗ್ ಬಹುಪರಾಗ್ ಬಹುಪರಾಗ್. ಆದರೆ ಆ ಆಸೆ ಆಕಾಂಕ್ಷೆಗಳೆಲ್ಲವೂ ಬರೀ ಗಾಳಿಗೊಬ್ಬರವಾಯಿತು. ಬರೀ ಗಾಳಿಗೊಬ್ಬರವಾಯಿತು. ಆದರೂ ಚಿಂತೆ ಇಲ್ಲ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಬಲವೇನು. ನಾನು ನಿನ್ನೊಡನೆ ಸೇರಿ ಅಡಿಗಡಿಗೂ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು ಎಂಬ ನುಡಿಯಂತೆ ಅಡಿಗಡಿಗೂ ನಿನ್ನನ್ನು ಅಡ್ಡದಾರಿಗೆಳೆದು ಹಸ್ತಿನಾವತಿಯ ರಕ್ತ ಸಿಂಹಾಸನವನ್ನು ರಕ್ತದ ಕೋಳಿಯಲ್ಲೇ ಬೆಳಗಿಸಿದನು. ಹಸಿವುದಾಗ ತಾಳಲಾರೆವು ನಾವು ಅಣ್ಣ. ತಾಳಲಾರೆವು ಹಳಬೇಡಿ ನನ್ನ ಹಲವಾದ ಸಹೋದರಿ, ಹಳಬೇಡಿ. 99 ಮಂದಿ ಸಹೋದರ ಭಿನ್ನಮುಂಡಗಳಿಂದ ನರಕದಲ್ಲಿ ನಿಮ್ಮಗಳ ಯೋಜನವನ್ನು ಮಾಡಿ ತಾಯಿಯ ಕಣ್ಣಿನಿಂದ ತೊಯ್ದು ಗುರಿ ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ಒಂದೇ ಒಂದು ನೆಟ್ಟಿಸಿರು ಬಿಡುವಂತೆ ಮಾಡಿ ನರಕದ ಮಾರ್ಗವನ್ನೇ ಇಳಿಸುವೆನು. ಅವರಿಗೆ ಮಾವ ನರಕದ ಮಾರ್ಗ ನಿನಗೆ ಲವಯ್ಯ, ನಿನ್ನ ಶತ್ರುಗಳಾದ ಆ ಪಾಂಡವರಿಗೆ ಅನ್ನುವಷ್ಟರಲ್ಲಿ ನಿನ್ನ ಆಗಮನವಾಯಿತು. ಮಾವ, ನಾನು ಮಾಡಿದ ಕಾರ್ಯ ಯುಕ್ತವೇ ಅಥವಾ ಚಿಂತೆ ಏಕೆ ಕುರರಾಜ? ಕ್ಷೇತ್ರದ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟಿರಂದು ದೂತನ ಸಮಾಚಾರವನ್ನು ತಂದನಲ್ಲವೇ? ದೂತನ ವಿಚಾರ ಈ ದಾತನಿಗೆ ಮಾವ. ಈ ದುರ್ಯೋಧನನು ಅಸಹಾಯ ಶೂರನು ತನ್ನೆರಡು ತೋಳ್ಬಲಗಳಿಂದ ಸಮಸ್ತ ಪಾಂಡವ ಸೈನ್ಯವನ್ನು ನಾಶ ಮಾಡಬಲ್ಲನು. ಆದರೆ ಯಾವ್ದು ಹಿಂಸೆ, ಸೋಯುತ ಕಲಹ ಇದು ಉಚಿತವೇ ಮಾವ? ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೇ, ಅವನ ಮಾತು ಪರಿಹಾಸವಲ್ಲ ಬಿಡಿಸಿ ಹೋದನ. ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯವೋ ಸಹೋದರ ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯವೋ ಸಹೋದರ ಎಲ್ಲ ಗೈದ ಪರಿಯ ಎಲ್ಲವನ್ನು ನೋಡಲು ಬಲ್ಲ ಗೈದ ಪರಿಯ ಎಲ್ಲವನ್ನು ನೋಡಲು ನಿನ್ನ ಕಂಡ ಮನವೋ ನಿನ್ನ ಕಂಡ ಮನವೋ ತಲನೆ ಕೋದನ್ನ ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯವೋ ಗುಜರಾನ ಮನೆಯೋಳು ಕೃಷ್ಣ ಗೈದ ಪರಿಯ ಗುಜರಾನ
ಕೈದ ಕಾರ್ಯವ ಅಗ್ರಜ, ಸಹೋದರ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳಿನ ಪ್ರಾತಃ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವನಂತೆ. ಶಾಂತಿ ಸಂಧಾನ ಏನು ಹೇಳಿದ ಸಹೋದರ? ಕೃಷ್ಣನು ಹಸ್ತಿನಾವತಿಗೆ ಬಂದವನೇ. ಹಾಗಾದರೆ ಹಸ್ತಿನಾವತಿಯು ಪಾವನವಾಯಿತು. ನಡೆ ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಸ್ವಾಗತಿಸಿ ಕರೆತರೋಣ. ಅಗ್ರಜ, ಸಹೋದರ, ಅಗ್ರಜಾನಿತಗೆ ಯದು ನಂದನನು, ಅಗ್ರಜಾನಿತಗೆ ಯದು ನಂದನನು, ಚರಿತ್ರಾನಿತಗೆಳೆಯ ವಿದುರನಂ ಸಂದಿಸ ಪರ್ಣಕುಟೀರಂಚ ಬೋಧಿಪ್ಪನೈ ಸೈ ಸರಸದಳವು ನನಗೆ ಅಗ್ರಜ. ಅಗ್ರಜ, ಸಹೋದರ, ಅರ್ಪಿತನಾದ ಗೋಪಾಲನು ನಮ್ಮ ಸತ್ಕಾರವನ್ನು ಗ್ರಹಿಸುವಂತೆ ಕಾಣುತ್ತಿಲ್ಲ. ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮನೆಯನ್ನು ಆಶ್ರಯಿಸಿರುವನು. ಛೇ, ಅವನು ಅದೆಷ್ಟು ಅವಹೇಳನ! ಅವಹೇಳವಲ್ಲ ಪ್ರಿಯ ಸಹೋದರ, ಮತ್ತೆ ಕೃಷ್ಣನು ಭಕ್ತಪರಾಧೀನರು ಇರಬಹುದು. ವಿದುರಂತ ಭಕ್ತರು ಆತನಿಗೆ ಮತ್ತಾರಿಯವರು. ಈ ದಿನ ಭಕ್ತರ ಸತ್ಕಾರವು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಚಿಂತೆ ಪಡೆದ ಸಹ ನಡೆ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗೋಣ. ಆದರೂ ರಾಯವಾರಿಯಾಗಿ ಬಂದವನು ರಾಜ ಮರ್ಯಾದೆಯನ್ನು ಧಿಕ್ಕರಿಸುವುದು ಅಪಮಾನಕರ. ದ್ರೋಹಿಗಳ ನಿರೀಕ್ಷಣ, ಮದವ ಮುರಿವೆ ನಿರೀಕ್ಷಣ. ಒಂದರನ್ನು ಜಯಿಸಿ ಗಣದಿ ಜಯಿಸಿ ಬರುವೆನ. ಕೊಂಡರನ್ನು ಛೇದಿಸಿ ಗಣದಿ ಜಯಿಸಿ ಬರುವೆನ. ಮುಗದಿ ನೆರವ ಹದಮರೈ ಶಿರವ ಕಡಿದು ಬರುವೆನ. ಮುಗದಿ ನೆರವ ಹದಮರನ್ನು ಶಿರವ ಕಡಿದು ಬರುವೆನ. ರಕ್ತರಾದ ದ್ರೋಹಿಗಳ ಮದವ ಮುರಿವೆ ನಿರೀಕ್ಷಣ. ಚಲಚಲವೆಂಬ ಗದೆ ಹಿಡಿದ ಪಂಥ ಆ ಬಂಡ ಭೀಮನ ರುಂಡವನ್ನು ಸಂಗಾಡಿ ಬಿಸಿ ರಕ್ತಪಾನ ಮಾಡದೆ ಬಿಡುವುದಿಲ್ಲ. ಹೀಗಿರುವಾಗ ಸತ್ಕಾರವಂತೆ ಸತ್ಕಾರ ಒಪ್ಪಲಾಗದು. ಸಹೋದರ, ಈ ಸ್ವಾಭಿಮಾನಿ ಶೂನ್ಯವಾದ ಈ ನನ್ನ ಸಹೋದರನ ಸಮಾಧಾನ ಪಡಿಸುವುದು ನನಗೂ ಒಂದೊಂದು ಸಾರಿ ದುಸ್ಸಾಹಸವುದು. ನೋಡಿದೆಯಾ ಮಾವ, ಈ ನನ್ನ ಸಹೋದರ ಕ್ರೋಧಾಗ್ನಿಯನ್ನು ಮದಗಜಗಳೆಷ್ಟಿದ್ದರೂ ಈ ಸಿಂಹಕ್ಕೆ ಸಾಟಿಯೇ. ಅದೇ ಮಾವ, ಕೃಷ್ಣನ ಸಂಧಾನಕ್ಕೆ ಒಪ್ಪಲಿ ಅಥವಾ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಆಗಿದ್ದರೆ ಈ ಕೌರವೇಶ್ವರನ ಸಾರ್ವಭೌಮ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರನ 3 ಭುಜಪಡಿಯನ್ನು ಆಶ್ರಯಿಸುತ್ತಿದ್ದೇನೆ. ಪ್ರಾರಂಭದಲ್ಲಿ ಸಹಿಸಲಾರದಂತಹ ಅಪಮಾನ, ಭಕ್ತಿ ವೈದ್ಯಾದಿಗಳ ನೆಪದಿಂದ ವಂಚಿತನಾಗಿ ನೀನು ಆ ಅಪಮಾನವನ್ನು ಹೇಗೆ ಸಹಿಸುವುದನ್ನು? ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದೇಶ ಮಾವ? ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭಾರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲ ಮಾಡಲೆಂದೇ ಅವನು ಅವತರಿಸಿದನು. ಭಕ್ತಿ ವೈರಾಗ್ಯಕ್ಕೆ ದರ್ಶನಕ್ಕೆ ಮಗ್ನರಾಗಿ ಯಾರು ಅವನನ್ನು ಭಗವಂತನೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡಿಬಿಡುವನು. ಅಲ್ಲವ ಕಂಸ, ಶಿಶುಪಾಲ, ಜರಾಸಂಧ ಇವರು ನಿನಗೆಂತ ಮಿತ್ರರಾಗಿದ್ದರಯ್ಯ. ಕಾರಣವಿಲ್ಲದೆ ಅವರನ್ನೇ ಸಂಹರಿಸಿದರು. ಕಂಸನನ್ನು ವಧಿಸಿ ಅರುಳು ಮರಳು ಉರುಕನಾದ ಉಗ್ರತೆಯನ್ನು ನೆಪಮಾತ್ರಕ್ಕೆ ಸಿಂಹಾಸನದಲ್ಲಿ ಕೊಳ್ಳಿರಿಸಿ
ಸೋದರನ್ನು ಪಾನಮತ್ತರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತನ್ನ ಕೈ ವಶಪಡಿಸಿಕೊಂಡಿರುವನು. ಇಂಥವನಿಗೆ ಮನ್ನಣೆ ಕಾರಣೇಶ್ವರ. ಹಾಗಿದ್ದರೆ ನನ್ನನೇಕೆ ಆ ನಂದಗೋಪಾಲ ಮನೆ ಬಾಗಿಲು ಕಳಿಸಿದೆ. ಅವನ ಮನೆಯ ಬಾಗಿಲು ನಿಂತು ಸಹಾಯ ಯಾಚಿಸುವುದು ಈ ದುರ್ಯೋಧನ ಸಾವಿಗೆ ಉಚಿತವಾದ ಕಾರ್ಯವೇ ಮಾವ. ಅದಕ್ಕೊಂದು ಉದ್ದೇಶವಿತ್ತು. ಏನದು ಮಾವ? ಕಾಳ ಸರ್ಪದ ವಿಷದ ಅಲ್ಲನ್ನು ಕಿತ್ತ ಬಳಿಕ ಸರಸವಾಡಬಹುದು. ಕೃಷ್ಣನಿಗಿಂತ ವಿಜೋನ್ನತ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದೇ ಆದರೆ ಕೃಷ್ಣ ನೀನು ಬೇಡ, ನಿನ್ನ ಸೈನ್ಯವು ಬೇಕೆಂದು ನಿಸ್ಸಂಕೋಚವಾಗಿ ಹೇಳುವುದಾಗಿತ್ತು. ಆದರೆ ಆ ಸಂಕಟದಿಂದ ಅರ್ಜುನನು ನಿನ್ನನ್ನು ಉದ್ಧಾರ ಮಾಡು. ನೀನು ಹೇಳಿದಂತೆ ಕೃಷ್ಣನು ವಂಚಕನೇ ಇರಬಹುದು ಮಾವ, ಆದರೆ ಅವನ ಮೇಲೆ ದ್ವೇಷದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ. ಇದ್ಯಾವ ಧರ್ಮ ಸಂಕಟ? ಪಾಪ ಪುಣ್ಯ ಇದೆಲ್ಲವನ್ನು ನೀನು ಎಲ್ಲೂ ಕಲಿತೆ ಸುಯೋಧನ. ಪಾಂಡವರನ್ನು ಶ್ರೀಕೃಷ್ಣನಿಂದ ಬೇರೆ ಮಾಡಲಾಗದು. ಪಾಂಡವರೆಲ್ಲರೂ ಶ್ರೀಕೃಷ್ಣನ ಆಜ್ಞಾಬದ್ಧರು. ಆದರೆ ಸಂಧಾನಕ್ಕೆ ಸಮ್ಮತಿಸಿ ನೀನು ಪಾಂಡವರಿಗೆ ಆಶ್ರಯ ಕೊಟ್ಟಿದ್ದೆ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ. ಪಗಡೆ ಆಟದಲ್ಲಿ ಸೋತಾಗಲೇ ಅವರ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅದನ್ನು ಬೇಡುವುದೆಂದರೇನು? ಗುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಅಂಚನಾಂಗಡಿಯಲ್ಲಿಡುವುದು ನಿನಗೆ ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿರುವರು. ಆದರೆ ರಣಕ್ಷೇತ್ರದಲ್ಲಿ ಚಿನ್ನನ್ನು ಜಯಿಸಿ ರಾಜಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ ವೃತ್ತಿ ಏಕೆ? ದೇಹಿ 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 ಎಂದು ಸರಿಯಾಗಿ ಹೇಳಿದ ಮಾವ. ನಿನ್ನ ಸಲಹೆ ಹೊರತಾಗಿ ಪಾಂಡವರಿಗೆ ಒಂದು ಸೂಜಿ ಮನೆ ಮುರಿಯಷ್ಟು ಜಾಗವನ್ನು ಕೊಡುವುದಿಲ್ಲ. ಇಷ್ಟು ಮಾತ್ರವಲ್ಲ ಸುಯೋಧನ, ಬಾರಿಗೂ ಸಂಧಿಯ ನೆಪದಿಂದ ತನ್ನ ಪ್ರತಿಷ್ಠೆಯನ್ನು ತೋರಿಸುತ್ತಿರುವ ಓ ಕಬಡ್ಡಿ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತವಾಗಲೇಬೇಕು. ಆಗಲೇಬೇಕು. ಈ ವಿಚಾರದಲ್ಲೊಂದು ನನ್ನ ಸಲಹೆ. ಏನದು ನಿನ್ನ ಸಲಹೆ ಮಾವ? ಆ ಸಮಯದಲ್ಲಿ ವಿಜ್ಞಾಪಿಸುವೆನು. ನಿನ್ನ ಸಲಹೆಯ ಹೊರತಾಗಿ ಈ ದುರ್ಯೋಧನು ಯಾವ ನಿರ್ಧಾರವನ್ನು ಕೈಗೊಳ್ಳುವುದಿಲ್ಲ ಮಾವ. ಈ ದುರ್ಯೋಧನ ಛಲ ಎಂತಿದ್ದರು, ಹೇಗಿದ್ದರು? ಕಕ್ಕಲ್ಯದ ಛಲ, ಕಕ್ಕಲ್ಯದ ಛಲ, ಕಕ್ಕಲ್ಯದ ಛಲ. ನಡೆ ಕುರುಕುಲದ ರಣಕಲಿ, ನೀನಾಗುವೆ ರಣರಂಗದಲ್ಲಿ ನರಬಲಿ. ಗೋಳಿಗಿರುವ ಬಿರುಗೋಳಿಗೆ ಸೇಡಿನ ಕೋರ್ಮೋಣವನ್ನು ನೆಬ್ಬಿಸಿ ದೇಶಾಗ್ನಿಯೇ ಮಿಂಚಿನಂತೆ ಪ್ರಜ್ವಲಿಸಿ ಗುಡುಗು ಸಿಡಿಲುಗಳ ಸೆಲೆಯಂತೆ ಇರುವಂತೆ ಮಾಡಿ ಈ ನಿನ್ನ ಕುರು ಸಾಮ್ರಾಜ್ಯವನ್ನು ರಕ್ತದ ಕೋಡಿಯಲ್ಲೇ ಮುಳುಗಿಸಿದೆನಾ? ದುರ್ಯೋಧನ, ಅಧಿಕಾರವಿದೆ ಎಂದು ಕೊಬ್ಬಿ ಮೆರೆಯುತ್ತಿರುವೆ ನಮ್ಮಿಡ. ಎಷ್ಟು ದಿನ ಇರುವುದು ಈ ನಿನ್ನ ಅಧಿಕಾರ? ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡಿದೆ, ದೇಶ ನಾನು ನೋಡಿದೆ, ದ್ರೋಹಿ ನಾನು ನೋಡುವೆ. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ದೇಶ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ.
ಅತಿ ಆಸೆ ತುಂಬಿಯೋದು ನಿನ್ನ ಮನದಲ್ಲಿ ಆ ಗೌರವ ಅತಿ ಆಸೆ ತುಂಬಿಯೋದು ನಿನ್ನ ಮನದಲ್ಲಿ ನಿನ್ನ ಕೊಲೆ ಮಾಡ ತಂದಿದೆ ನನ್ನ ಮನದಲ್ಲಿ ಅತಿ ಆಸೆ ತುಂಬಿಯೋದು ನಿನ್ನ ಮನದಲ್ಲಿ ನಿನ್ನ ಕೊಲೆ ಮಾಡ ತಂದಿದೆ ನನ್ನ ಮನದಲ್ಲಿ ತೊರೆಯಾಡೋ ಓಟ ಇದೆ ನಿನ್ನ ಮನದಲ್ಲಿ ತೊರೆಯಾಡೋ ಓಟ ಇದೆ ನಿನ್ನ ಮನದಲ್ಲಿ ನಿನ್ನ ಕುಲದ ಕೈಯುವುದೇ ನನ್ನ ಮನದಲ್ಲಿ ನಿನ್ನ ಕುಲದ ಕೈಯುವುದೇ ನನ್ನ ಮನದಲ್ಲಿ ಇದು ನನ್ನದು ಇದು ನನ್ನದು ತಪ್ಪೋ ಇಲ್ಲ ನಿನ್ನದು ತಪ್ಪೋ ನಮ್ಮೆಬ್ಬರನ್ನು ಮೆಚ್ಚಿದ ಬ್ರಹ್ಮನ ತಪ್ಪೋ ಓ ಬ್ರಹ್ಮನ ತಪ್ಪು ಅಧಿಕಾರ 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 ಬಲದಿಂದ ಕೊಂದಿದರೆ ಆ ಭೀಮನಿಗೆ ಬಲಿಯ ಮತ್ತು ನಾನು ನೋಡಿದೆ ಏಟ ನಾನು ನೋಡಿದೆ ದ್ರೋಹಿ ನಾನು ನೋಡಿದೆ ಸೌರದನ ಪಾತನೋ ಪಟ್ಟ ಸೌರದನವ ಇಳಿದಲಿರುವ ವೀರ ಪಾತನೋ ಅನ್ಯಾಯವಾಗಿ ಪ್ರಾಣ ಬಿಡುವ ಸೋದನೋ ಪಾಪ ಕರಣ ಸೌರದನವ ಇಳಿದಲಿರುವ ವೀರ ಪಾತನೋ ಅನ್ಯಾಯವಾಗಿ ಪ್ರಾಣ ಬಿಡುವ ಸೋದನೋ ಸಿಡಿದೆದ್ದು ನಿಲ್ಲುವನು ಭೀಮಸೇನನು ಸಿಡಿದೆದ್ದು ನಿಲ್ಲುವನು ಭೀಮಸೇನನು ತನ್ನ ಕೊಲೆ ನಿನ್ನ ಕೊಡೆಯ ಕೊಟ್ಟಿಕೊಳ್ಳುವನು ತನ್ನ ಕೊಲೆಯಿಂದ ನಿನ್ನ ಕೊಡೆಯ ಕೊಟ್ಟಿಕೊಳ್ಳುವನು ಇದು ನನ್ನದು ಇದು ನನ್ನದು ತಪ್ಪೋ ಇಲ್ಲ ನಿನ್ನದು ತಪ್ಪೋ ನಮ್ಮೆಬ್ಬರನ್ನು ಬಂದಿಲ್ಲ ಬ್ರಹ್ಮನ ತಪ್ಪು ಓ ಬ್ರಹ್ಮನ ತಪ್ಪು ಅಧಿಕಾರ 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 ಬಲದಿಂದ ಕೊಟ್ಟಿದ್ದರೆ ಆ ಭೀಮನಿಗೆ ಬಲಿಯ ಮತ್ತು ದೇಶ ನಾನು ನೋಡಿದೆ ದ್ರೋಹಿ ನಾನು ನೋಡುವೆ ಶಕುನಿ ಎಂದರೆ ಮೂರಕ್ಷರದ ಅರ್ಥವೇನಾದರೂ ಬಲ್ಲೆಯ ಮರಳೇ ಶಾ ಎಂದರೆ ಶಕ್ತಿ ಪ್ರಧಾನರಾದ ಹೂ ಎಂದರೆ ಈ ನಿನ್ನ ಕುರುವಂಶವನ್ನೇ ನೀ ಎಂದರೆ ನಿನ್ನವರಿಂದಲೇ ನಿನ್ನ ನಿರ್ನಾಮ ಇದುವೇ ಶಕುನಿಯ ಅನ್ವರ್ಥನಾಮ ದುರ್ಯೋಧನ ಎಂದಿಗೆ ನಿನ್ನ ಸತಿ ಭಾನುಮತಿಯು ಮುಂದೆ ಮುಂದೆಯಾಗಿ ನಿನ್ನ ಮೃತದೇಹದಲ್ಲಿ ಬಿದ್ದು ಪತಿದೇವ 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 ಎಂದು ಓಡಾಡುವಳು ಅಂದಲ್ಲವೇ ಈ ಶಕುನಿಗೆ ಆನಂದ ಅಂದಲ್ಲವೇ ಈ ಶಕುನಿಗೆ ಪರಮಾನಂದ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ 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 ಕುರುಕ್ಷೇತ್ರದ ಸಂಗ್ರಾಮ ಗುರುಕುಲವಂತರ ನಿರ್ನಾಮ ಕುರುಕ್ಷೇತ್ರದ ಸಂಗ್ರಾಮ ಗುರುಕುಲ
ಕುಲವಂಶರ ನೀನಾಮ ಪಾಂಡವರಿಗೆ ಜಯವೋ ವರಪ ಜಯವೋ ಪಾಂಡವರಿಗೆ ಜಯವೋ ಕೌರವರ ಪಜಯವೋ ಆನಂದ ಆನಂದ ಈ ಸತ್ಯನಿಗೆ ಪರಮಾನಂದ ಈ ಗುರುಮಿಂದ ಆನಂದ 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 ಕುರಿಗಳ ಒಪ್ಪಿಸುವೆ ರಣದೊಳು ಕುರಿಗಳ ಬಳಿ ಕೊಡುವೆ ಕೌರವ ಕುರಿಗಳ ಒಪ್ಪಿಸುವೆ ರಣದೊಳು ಕುರಿಗಳ ಬಳಿ ಕೊಡುವೆ ದರ್ಪಣ ನೀಡುವೆ ಸೋದರರೇ ದರ್ಪಣ ನೀಡುವೆ ಸೋದರರೇ ಆನಂದವನೇ ವಂದಿಸಿದೆ ದರ್ಪಣ ನೀಡುವೆ ಸೋದರರೇ ಆನಂದವನೇ ವಂದಿಸಿದೆ ಆನಂದ ಆನಂದ ಈ ಸತ್ಯನಿಗೆ ಪರಮಾನಂದ ಈ ಗುರುಕೃಪೆಯಿಂದ ಆನಂದ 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 ಸೇಡಿನ ಸರ್ಪದೊಳಗೆ ಸತತವನಾಡಲು ಬಯಸುವೆಯ ಸೇಡಿನ ಸರ್ಪದೊಳಗೆ ಸರತವನಾಡಲು ಬಯಸುವೆಯ ನಿನ್ನ ವಿನಾಶಕ್ಕೆ ನಾಂದಿಯ ನಾಡೆ ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನ ವಂದಿಸಿದೆ ಆನಂದ ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನೇ ವಂದಿಸಿದೆ ಆನಂದ ಆನಂದ ಈ ಸಕಲಿಗೆ ಪರಮಾನಂದ ಈ ಕುಲುಚಿತದಿಂದ ಆನಂದ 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 ಪರಮಾನಂದ